ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೂಪಾ ಪಾಟೀಲ್. ಶುಭ ಸಂಜೆ. ನಾನು ಈಗ ಒಂದು ಹಾಡ್ತಾಯಿದ್ದೀನಿ. ಈ ಸಾಂಗ್ ನನ್ನ ಫೇವ್ರೆಟ್ ಸಾಂಗ್ಗಳಲ್ಲಿ ಇದು ಕೂಡ ಒಂದು. ಆ್ಯಕ್ಚುಲಿ ಸಾಂಗ್ಸ್ ಬಗ್ಗೆ ನಾನು ಹೇಳಿದ್ದೀನಲ್ಲ, ಎಷ್ಟೋ ಒಂದು ಕಾಯಿಲೆಗಳನ್ನು ಗುಣಪಡಿಸ್ತಕ್ಕಂಥ ಶಕ್ತಿ ಮ್ಯೂಸಿಕ್ಕಿಗಿದೆ. ಮ್ಯೂಸಿಕ್ ಥೆರಪಿ ಅಂತ ಯೂಸ್ ಮಾಡ್ತಾರೆ ಕೆಲವೊಂದು ಡಿಸೀಸ್ ಕ್ಯೂರ್ ಮಾಡಬೇಕಾದ್ರೆ. ಒಳ್ಳೆ ಸಾಂಗ್ಸ್ ಕೇಳೋದ್ರಿಂದ ಮನಸ್ಸು ಕೂಡ ಆಹ್ಲಾದತೆಗೆ ಒಳಪಡುತ್ತೆ, ಪ್ರಫುಲ್ಲವಾಗುತ್ತೆ. ಸೊ ಈ ಒಂದು ಸಾಂಗ್ನ ಕೇಳಿ ಎಂಜಾಯ್ ಮಾಡಿ. ಕೇಳಿದ್ದೀರ ನೀವು ಈ ಒಂದು ಹಾಡನ್ನು, ಬಟ್ ನನ್ನ ವಾಯ್ಸಲ್ಲಿ ಇನ್ನೊಂದು ಸಾರಿ. ಪ್ರೇಮದ ಹೂಗಾರ, ಪ್ರೇಮದ ಹೂಗಾರ, ಪ್ರೇಮದ ಹೂಗಾರ, ಈ ಹಾಡುಗಾರ ಹೂ ನೀಡುತ್ತಾನೆ, ಮುಳ್ಳು ಬೇಡುತ್ತಾನೆ. ಬೆಲ್ಲದ ಬಣಕಾರ, ಬೆಲ್ಲದ ಬಣಕಾರ, ಈ ಹಾಡುಗಾರ ಸಿಹಿ ನೀಡುತ್ತಾನೆ, ಕಹಿ ಬೇಡುತ್ತಾನೆ. ಮಣ್ಣಿನ ಮಮಕಾರ, ತಂಪಿರುವ ಮಾನದ ಮಣಿಹಾರ ಹೊಂದಿರುವ ಈ ಭಾವ ಜೀವ. ಪ್ರೇಮದ ಹೂಗಾರ, ಈ ಹಾಡುಗಾರ. ಗಂಧದ ಕೊರಳಾಗಿ, ಸ್ವಂತಕ್ಕೆ ಬರಡಾಗಿ, ನೋವಿನಲು ತೇಯುವುದು ಈ ಒಡಲು. ಗಂಗೆಯು ತಾನಾಗಿ, ನೀರಿಗೆ ಎರವಾಗಿ, ಸೇರುತ್ತಿದೆ ಕಂಬನಿಯ ಆ ಕಡಲು. ಕರುಣೆಯ ಕುಂಬಾರ, ಕರುಣೆಯ ಕುಂಬಾರ, ಈ ಹಾಡುಗಾರ ಮಣ್ಣು ಬೇಡುತ್ತಾನೆ, ಕೊಡ ನೀಡುತ್ತಾನೆ. ಪ್ರೇಮದ ಹೂಗಾರ, ಪ್ರೇಮದ ಹೂಗಾರ, ಈ ಹಾಡುಗಾರ ಹೂ ನೀಡುತ್ತಾನೆ, ಮುಳ್ಳು ಬೇಡುತ್ತಾನೆ. ಮಮತೆಯ ಅಲೆಗಾರ, ಈ ಹಾಡುಗಾರ ಮನೆ ಮಾಡುತ್ತಾನೆ, ಹೊರ ಹೋಗುತ್ತಾನೆ. ಗೋವಿನ ಹಾಲಂತ ಮನಸ್ಸಿರುವ, ಜೇನಂತ ಕೂಸಿನ ಮಾತಿರುವ ಈ ಭಾವ ಜೀವ. ಪ್ರೇಮದ ಹೂಗಾರ, ಈ ಹಾಡುಗಾರ. ನಿತ್ಯವೂ ತಾನುರಿದು ಲೋಕಕ್ಕೆ ದಿನಗರೆದು, ಎಚ್ಚರಿಸು ಸೂರ್ಯನಿಗೆ ನಿದಿರೆ ಇಲ್ಲ. ರಾತ್ರಿಗೆ ತಾನುಳಿದು ತಾಪಕ್ಕೆ ತಂಪೆರೆದು, ಸಂಚರಿಸು ಚಂದ್ರನಿಗೆ ಸ್ವಂತವಿಲ್ಲ. ಊರಿನ ಗೆಣೆಕಾರ, ಊರಿನ ಗೆಣೆಕಾರ, ಈ ಹಾಡುಗಾರ ಕಾಪಾಡುತ್ತಾನೆ, ಕಡೆಯಾಗುತ್ತಾನೆ. ಸತ್ಯದ ಹರಿಕಾರ, ಈ ಹಾಡುಗಾರ ಹೋರಾಡುತ್ತಾನೆ, ಒಂಟಿಯಾಗುತ್ತಾನೆ. ಪ್ರೇಮದ ಹೂಗಾರ, ಪ್ರೇಮದ ಹೂಗಾರ, ಈ ಹಾಡುಗಾರ ಹೂ ನೀಡುತ್ತಾನೆ, ಮುಳ್ಳು ಬೇಡುತ್ತಾನೆ. ಮಣ್ಣಿನ ಮಮಕಾರ, ಕಂಪಿರುವ ಮಾನದ ಮಣಿಹಾರ ಹೊಂದಿರುವ ಈ ಭಾವ ಜೀವ. ಪ್ರೇಮದ ಹೂಗಾರ
ಚೆನ್ನಾಗಿತ್ತಲ್ವಾ ಸಾಂಗ್. ಸಮಯ ಇದ್ದಾಗ, ಬಿಡುವಿದ್ದಾಗ ಈ ಥರ ಒಳ್ಳೊಳ್ಳೆ ಲಿರಿಕ್ಸು, ಒಳ್ಳೊಳ್ಳೆ ಮೀನಿಂಗ್ ಇರ್ತಕ್ಕಂಥ ಹಾಡುಗಳನ್ನು ಕೇಳಿ ಎಂಜಾಯ್ ಮಾಡಿ ಮನಸ್ಸಿಗೆ ಏನೋ ಒಂಥರ ಹ್ಯಾಪಿನೆಸ್, ಖುಷಿ ಫೀಲ್ ಆಗುತ್ತೆ. ನಿಮಗೇನಾದರೂ ಅಭ್ಯಾಸ ಇದ್ದರೆ ಈ ಥರ ಹಾಡುಗಳನ್ನು ಹಾಡೋದಕ್ಕೆ ಪ್ರಯತ್ನ ಪಡಿ. ಅದರಿಂದ ಭಾಳಷ್ಟು ಮನಸ್ಸಿಗೆ ನೆಮ್ಮದಿ, ತೃಪ್ತಿ ಸಿಗುತ್ತೆ. ಆ್ಯಕ್ಚುಲಿ ಒಳ್ಳೊಳ್ಳೆ ಸಾಂಗ್ಸ್ಗಳನ್ನ ಕೇಳೋದು, ಎಂಜಾಯ್ ಮಾಡೋದು, ಹಾಡೋದು ಒಂದು ಅದ್ಭುತವಾದ ಕಲೆ. ಅದರಿಂದ ಎಂಥ ಒಂದು ಆನಂದ ಸಿಗುತ್ತೆ ಅಂದರೆ ಅದನ್ನು ಅನುಭವಿಸೋರಿಗೆ ಮಾತ್ರ ಗೊತ್ತು. ಸೊ ಟ್ರೈ ಮಾಡಿ. ಓಕೆ, ಬಾಯ್.